ಕೆಲವು ಡೌಟ್ಸನ್ನು ಕ್ಲಾರಿಫೈ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ಏನು ಕೊಟ್ಟಿಲ್ಲ ನೀವು, ಓಕೆ. ನೆಕ್ಸ್ಟ್ ಏನಾದರೂ ಡೌಟ್ ಇದ್ರೆ ಕೇಳಿರಿ. ನೆಕ್ಸ್ಟ್ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ, ಏನು ಮಾಡಬೇಕು, ವೇಟ್ ಮಾಡಬೇಕು, ಸಿಂಪಲ್. ಓಕೆ, ಗೌರ್ಮೆಂಟ್ ಥ್ರೂ ಹೋಗ್ದವರಿಗೆ ಪ್ರೈವೇಟ್ ಫೀಸ್ ಎಷ್ಟು ಬ್ರೋ? ಅವರಿಗೆ ಪ್ರೈವೇಟಲ್ಲಿನು ಕೂಡ ಸ್ವಲ್ಪ ಅಷ್ಟೇ ಇರುತ್ತೆ, ಬಟ್ ಸಮೇರ್ ಅಬೌಟ್ 10-15 ಸಾವಿರ ರೂಪಾಯಿ ಅಷ್ಟೇ ಇರುತ್ತೆ. ಓಕೆ, ಆಲ್ಮೋಸ್ಟ್ ಸರ್ ರುಪೀಸ್ ಫೀ ಟು ಬಿ ಪೇಡ್ 1 ರುಪಿ, ಅಂದರೆ ಕಡಿಮೆ ಕಟ್ಟಿರ್ಬೇಕು ನೋಡಿರಿ, 6,249.90 ರೂಪಾಯಿ ಕಟ್ಟಿರಬೇಕು. ಇನ್ನೂ ಸ್ವಲ್ಪ ಫೀಸ್ ಇನ್ನೂ ಸ್ವಚ್ಛಾಗಿ ಮಾಡ್ಕೋರಿ ಅದನ್ನು. ಓಕೆ, ಇಲ್ಲಿ ಸ್ವಲ್ಪ ವೇಟ್ ಮಾಡಿ, ಇನ್ನೊಂದ್ಸಲ ಲಾಗಿನ್ ಆಗಿ ನೋಡಿರಿ ಬ್ರೋ. ನಾನು ಚಾಯ್ಸ್ 3 ಸೆಲೆಕ್ಟ್ ಮಾಡಬೇಕಿತ್ತು, ಬಟ್ ಚಾಯ್ಸ್ 2 ಕೊಟ್ಟು ಸೆಲೆಕ್ಟ್ ಮಾಡಿದ್ದೀನಿ. ಫಸ್ಟ್ ರೌಂಡಲ್ಲಿ ಬಿಟ್ಟು ಬಂದಿದ್ದು ಕಾಲೇಜ್, ಮತ್ತೆ ಬಂದಿಲ್ಲ. ಬಟ್ ನನಗೆ ಏನು ಹೆದರಾಕೋಬೇಡಿ, ಚಾಯ್ಸ್ 3 ಕೊಟ್ಟರು ಏನು ತೊಂದರೆ ಇಲ್ಲ, ನೀವು ಯಾವ ಕಾಲೇಜ್ ಸಿಕ್ಕೈತಲ್ಲ ಅದೇ ಮತ್ತೆ ಸಿಕ್ಕ. ಓಕೆ, ಏನು ಹೆದರಬೇಡ್ರಿ. ಮತ್ತು ಸೊ ಅದ ಕಾಲೇಜನ್ನು ಇಟ್ಟು ನೀವು ವೇಟ್ ಮಾಡಿ ಸಿಕ್ಕತ್ತೆ. ಓಕೆ, ಅಣ್ಣ ಯಾವ ಕಾಲೇಜ್ ಸಿಕ್ಕಿಲ್ಲ, ಏನು ಮಾಡಬೇಕು ಹೇಳಿ, ವೇಟ್ ಮಾಡಬೇಕು ಅಷ್ಟೇ. ಓಕೆ ಸರ್, ನನಗೆ ಗೌರ್ಮೆಂಟ್ ಕಾಲೇಜ್ ಆಫ್ ನರ್ಸಿಂಗ್ ಹಾಸನ್ ಸಿಕ್ಕಿದೆ, ಐ ಸೀಟ್ ನನಗೆ ಇಷ್ಟ ಇಲ್ಲ. ಸೆಕೆಂಡ್ ಇಂಡಕ್ಷನ್ ರೌಂಡ್ ಮಾತ್ರ ಮಾಡ್ತಾರಾ, ಪ್ಲೀಸ್ ಹೇಳಿ. ಮೋಸ್ಟ್ಲಿ ಮಾಡ್ತಾರೆ, ಯಾಕಂದರೆ ಭಾಳ ಜನ ನೋಡಿದ್ನಲ್ವ, ಮೋಸ್ಟ್ಲಿ ಮಾಡ್ತಾರೆ ಅಂತ ನಂಗೆ ಅನಿಸುತ್ತೆ. ನೋಡೋಣ ಯಾವ ರೀತಿ ಒಂದು ಸ್ಟೆಪ್ ಬೈ ಸ್ಟೆಪ್ ಏನು ಬರುತ್ತೆ, ಒಂದು ಪ್ರೊಸೀಜರ್ ಅದನ್ನ ತೊಗೊಂಡು ಮಾಡೋಕ್ಕೆ ಬರ್ತದೆ. ಓಕೆ, ಸೊ ನೆಕ್ಸ್ಟ್ ಕ್ವಶನನ್ನು ನೋಡೋಣ ಏನು ಕೊಟ್ಟಿದ್ದಾರಂತ. ಓಕೆ ಬ್ರೋ, ಯು ಹ್ಯಾವ್ ನಾಟ್ ಬೀನ್ ಅಲಾಟೆಡ್ ಎನಿ ಸೀಟ್, ಅಂದರೆ ವೇಟ್ ಮಾಡಬೇಕು. ನೆಕ್ಸ್ಟ್ ರೌಂಡ್ ಮಟ್ಟ ಇರುತ್ತೆ ಆಲ್ಮೋಸ್ಟ್. ಓಕೆ, ಅಪರ್ ರೌಂಡ್ ಇದೆಯಾ ಸರ್? ಇರುತ್ತೆ, ಸ್ವಲ್ಪ ವೇಟ್ ಮಾಡಿರಿ, ಡಿಪೆಂಡ್ಸ್. ಓಕೆ, ಡಿಪೆಂಡ್ ಆಗುತ್ತೆ. ಸೊ ಏನೇನು ಡೌಟ್ ಇದೆ ಮತ್ತೆ ಕೇಳಿ, ಮತ್ತೆ ಸಿಗೋಣಂತೆ. ಮತ್ತೆ ಟೇಕ್ ಕೇರ್, ಬೈ ಬೈ, ಹ್ಯಾವ್ ಎ ನೈಸ್ ಡೇ. ಮತ್ತು ಭಾಳ ಜನ ಕೂಡ ಮಾತಾಡಿದ್ದೀರಾ, ಗುಡ್. ಓಕೆ, ಥ್ಯಾಂಕ್ ಯು.